ಅಥವಾ ಕಾಲೇಜುಗಳು ಆರಂಭ ಆಗಬೇಕಾಗಿರೋದು ಮೇಲಿಂದ ಕೆಳಕ್ಕೆ, ಕೆಳಗಿಂದ ಮೇಲಕ್ಕಲ್ಲ. ಬಹಳ ಜನಕ್ಕೆ ನಮ್ಮ ರಾಜ್ಯದಲ್ಲಿ ಕೆಳಗಿಂದ ಓಪನ್ ಮಾಡೋ ಆಸಕ್ತಿ ಜಾಸ್ತಿ ಇದ್ದಂಗಿದೆ. ಯಾವಾಗ್ಲೂ ಅಪಾಯದಲ್ಲಿರೋ ವರ್ಗಾನೇ ಮಕ್ಕಳಲ್ವಾ ಸರ್? ಅಪಾಯದಲ್ಲಿ ಎಲ್ಲರೂ ಇದ್ದಾರೆ, ಯಾಕೆ ಮಕ್ಕಳ ಯಾಕೆ? ಕಂಟ್ರೋಲ್ ಲಸಿಕೆ ದೊಡ್ಡವ್ರಿಗೆ ಆಗ್ತಾ ಇದೆ, ಮಕ್ಕಳಿಗೆ ಆಗ್ತಾ ಇದೆ. ಲಸಿಕೆ ಬಂದ ತಕ್ಷಣ ಕರೋನಾ ಬರಲ್ಲ ಅನ್ನೋ ಭ್ರಮೆ ನಿಮ್ ತಲೆಗೆ ಯಾವತ್ತು ಬಂತು? ಬಟ್ ಅಪಾಯದಿಂದ ಪಾರೇನ ಯಾರು ಯಾವತ್ತು ಬಂತು? ತುರ್ತು ಪರಿಸ್ಥಿತಿ ಯಾವತ್ತು ಬಂತು ಆ ಭ್ರಮೆ? ಫಸ್ಟ್ ಪಾಯಿಂಟ್, ಗಾಡ್ ಪ್ಲೀಸ್ ನೋ ನೋ ನೋ. ಆಗಿದ್ಮೇಲೆ ಇಲ್ಲ ಅಷ್ಟೇ. ಗ್ರಾಮೀಣ ಭಾಗದ ಮಕ್ಕಳದೇ ಸಮಸ್ಯೆ ಅಲ್ವಾ ಸರ್? ಅವ್ರಿಗೆ ಸರಿಯಾಗಿ ಶಿಕ್ಷಣ ಸಿಗ್ತಾ ಇಲ್ಲ. ಗ್ರಾಮೀಣ ಭಾಗದ ಮಕ್ಕಳಿಗೆ ಎಲ್ಲ ಮಕ್ಕಳಿಗೂ ಸಿಗ್ತಿಲ್ಲ ಶಿಕ್ಷಣ ಸರಿಯಾಗಿ. ಆನ್ಲೈನ್ ಪ್ರದೇಶದಲ್ಲಿ ಇದ್ದಾರೆ ಅಂದ್ಬಿಟ್ಟು ತಕ್ಷಣ ಎಲ್ಲರಿಗೂ ಸಿಕ್ಬಿಡ. ಮಕ್ಕಳಿಗೆ ಬರ್ತಾ ಇದೆ ಅನ್ನೋ ಕಾರಣಕ್ಕೆ ಹೇಗೆ ಬಂತು ಈ ಮಕ್ಕಳಿಗೆ? ಲಾಕ್ಡೌನ್ ಅಲ್ಲಿ ಸ್ಕೂಲ್ ಹೋಗ್ತಿಲ್ಲ ಮಕ್ಕಳು, ಹಿಂಗ್ ಬಂತಂದರೆ ಹಾಗೆ ಪೋಷಕರಿಂದನೇ ಬಂದಿರಬೇಕು. ನಾಳೆ ಏನ್ ಹೇಳ್ತೀರಿ? ಶಾಲೆಯಿಂದ ಬಂತು ಅಂತ ಹೇಳೋಂಗಿಲ್ಲ. ಮಗನ ಅಭಿಪ್ರಾಯ ಅಷ್ಟು. ಶಾಲೆ ಏನು, ಶಾಲೆ ತೆರೆದ್ರೆ ಕರೋನಾ ಬರಲ್ಲ ಅಂತ ಪ್ರೂವ್ ಆಗಿಲ್ಲ. ಶಾಲೆ ತೆಗೆದಿದ್ರು ಕರೋನಾ ಬರಲ್ಲ ಅನ್ನೋದು ಪ್ರೂವ್ ಆಗಿಲ್ಲ. ಕಂಪ್ಲೀಟ್ ಲಾಕ್ಡೌನ್ ಅಂತ ಅತಿ ಸೋಕಾಲ್ ಲಾಕ್ಡೌನ್ ಕರ್ನಾಟಕದಲ್ಲಿ ಹಾಕೊಂಡ್ರು ಯಾಕೆ ಅಷ್ಟು ನಂಬರ್ ಬಂತು?